केंद्र सरकार महत्वाकांक्षी योजने विश्वकर्म योजना नोंदणी प्रक्रिया आरंभवागिद्दु हलवु कुशलकर्मिगळु कोलार जिले अर्जी सल्लिसुत्तिद्दारे। 3 लक्ष रूपायिवरेगू आधार रहित साल नीडुवुदरिंद सांप्रदायिक कलेगळन्नु उळिसि बेळेसलु हलवु समुदायगळिगे सहकारियागलिदे। ಮರ ಕೆಲಸ ನಿರ್ವಹಿಸುತ್ತಿರುವ ನಾರಾಯಣ ಸ್ವಾಮಿ ಗ್ರಾಮೀಣ ಪ್ರದೇಶದಲ್ಲಿ ಪರಂಪರಾಗತವಾಗಿ ಬಂದಿರುವ ಹಲವು ಕೌಶಲ್ಯಗಳನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಲು ಈ ಯೋಜನೆ ಸಹಕಾರಿಯಾಗಿದೆ ಎಂದರು। ಈಗಲೂ ಕೂಡ ಬಂದು ಟ್ರೈನಿಂಗ್ ಪಡೆದುಕೊಂಡು ಮತ್ತೆ ನೀವು ಕೊಡತಕ್ಕಂತ ಒಂದು ಆರ್ಥಿಕ ಸಬಲತೆ ಆಗಲಿ ಅಥವಾ ಸರ್ಕಾರದಿಂದ ಲೋನ್ ಆಗಲಿ ಇನ್ನೊಂದಾಗಲಿ ದಯವಿಟ್ಟು ಕೊಟ್ರೆ ನಾವು ಇನ್ನೊಂದು ಸ್ವಲ್ಪ ಉದ್ದಾರ ಆಗ್ತೀವಿ ಅಂತ ನಮ್ಮ ಬಟ್ಟೆ ಹೊಲಿಯುವ ಆನಂದಪ್ಪ प्रधानमंत्री विश्वकर्म योजना ताव अर्जी सल्लिसिद्दु मुंदिन दिनगळल्लि साल सौलभ्य दोरेयुव निरीक्षे इदे एंदरु। स्नेहितरिगे हेळिद्रु पीएमआरवाय योजनेयल्लि नीवु बंद अप्लिकेशन हाकि अंत हेळिद्रु। एनु रीजन केळिद्रे निमगे लोन सिगुत्ते प्लस ट्रेनिंग सिगुत्ते अदन्न याव रीति डेवलप माडबेकु अंत ऐडिया सिगुत्ते अंत हेळिद्दारे। अदक्के अल्लि होगिबिट्टु एल्ल डाक्युमेंट एल्ल कोट्टु एंट्री माडिसि अदु प्रूफ तंदिद्दीवि। ಜಮ್ಮಾರ ಕೆಲಸ ಮಾಡುತ್ತಿರುವ ರಾಜಪ್ಪ ಹಲವು ಗ್ರಾಮೀಣ ಕೌಶಲ್ಯಗಳನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವುದು ಕಷ್ಟಸಾಧ್ಯವಾಗಿದೆ। ವಿಶ್ವಕರ್ಮ ಯೋಜನೆಯಿಂದ ಅಳಿವಿನಂಚಿನಲ್ಲಿರುವ ಕೌಶಲ್ಯಗಳನ್ನು ಕಾಪಾಡಲು ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು। ನಮಗೇನು ಸರ್ಕಾರ ನಮಗೇನು ಸಹಾಯ ಮಾಡಿಲ್ಲ, ಇವಾಗ ಏನನ ಲೋನ್ ಗಿನ್ ಬಾಡಿ ಎಲ್ಲಾನ ಸರ್ಕಾರದಿಂದ ನಮಗೆ ಲೋನ್ ಕೊಟ್ರೆ ನಾವು ಮಕ್ಕಳಿಗೆ ಎಜುಕೇಶನ್ ಮಾಡ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋಗೋಣ ಅಂತ ನಾವು ಇದು ಮಾಡ್ತಾ ಇದ್ದೀವಿ। ಸರ್ಕಾರ ನಮಗೇನು ಅಷ್ಟು ಮಾತ್ರ ಅನುಕೂಲ ಮಾಡ್ಕೊಟ್ರೆ ನಮಗೆ ಅಷ್ಟೇ ಸಾಕು। ಇಸ್ತ್ರಿ ಅಂಗಡಿಯ ಸೆಲ್ವಿ ಉದ್ಯಮವನ್ನು ವಿಸ್ತರಿಸಲು ತಾವು ಚಿಂತಿಸಿದ್ದು ವಿಶ್ವಕರ್ಮ ಯೋಜನೆಯಿಂದ ವಹಿವಾಟು ಹೆಚ್ಚಿಸಲು ಅನುಕೂಲವಾಗಲಿದೆ ಎಂದು ಹೇಳಿದರು। ಡೋಬಿ ಕೆಲಸ ಆದ್ರೆ ನಮಗೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಕೈಗೆ ಸುಟ್ಕೊಂಡ್ಬಿಟ್ರೆ ಆಮೇಲೆ ಪ್ರಾಬ್ಲಮ್, ಅದಕ್ಕೆ ಸ್ವಲ್ಪ ಲೋನ್ ಗೇನ್ ಬಂದ್ರೆ ಸರ್ಕಾರದಿಂದ ಸ್ವಲ್ಪ ಅನುಕೂಲ ಆಗುತ್ತೆ। ಪಿ ಎಂ ವಿಶ್ವಕರ್ಮ ಅದು ಕೊಟ್ರೆ ಚೆನ್ನಾಗುತ್ತದೆ, ನಾವು ಗೊತ್ತೇ ಆಗಲಿಲ್ಲ, ಇವಾಗ ಗೊತ್ತಾಗುತ್ತೆ, ಅದನಿಂದ ಕೇಳ್ತಾ ಇದ್ದೀವಿ, ಕೇಳ್ತಾ ಅದೇ ನಾವು ಇವಾಗ ಕೊಟ್ರೆ ಸ್ವಲ್ಪ ಚೆನ್ನಾಗಿರ್ತದೆ। ಈ ಒಂದು ಎರಡು ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ ವಿಶ್ವಕರ್ಮ ಯೋಜನೆಗೆ ಜಿಲ್ಲೆಯಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ। ಹಂತ ಹಂತವಾಗಿ ಕುಶಲಕರ್ಮಿಗಳಿಗೆ ತರಬೇತಿ ನೀಡಿ ಸಾಲ ಸೌಲಭ್ಯ ಒದಗಿಸಲಾಗುವುದು ಎಂದು ಮಾಹಿತಿ ನೀಡಿದರು। ಇದರ ಒಂದು ವ್ಯಾಪಕ ಪ್ರಚಾರವನ್ನ ನೀಡುವುದಕ್ಕೆ ಈಗಾಗಲೇ ತಿಳಿಸಿದ್ದೇವೆ। ಅದೇ ರೀತಿ ನಮ್ಮ ಕುಶಲಕರ್ಮಿಗಳೇನಿದ್ದಾರೆ ಆ ಒಂದು ಎಲ್ಲ ವೃತ್ತಿಯಲ್ಲಿ ತೊಡಗಿರುವಂತ ಸಂಘಟನೆಗಳಿಗೂ ಸಹ ನಾವು ಕರೆದು ಒಂದು ಮೀಟಿಂಗ್ ಅನ್ನು ಮಾಡಿದ್ದೀವಿ, ಹಾಗೂ ನಮ್ಮಲ್ಲಿರುವಂತ ತರಬೇತಿ ಕೇಂದ್ರಗಳಿಗೂ ಸಹ ಕರೆದು ಅವರಿಗೂ ಸಹ ತರಬೇತಿಯನ್ನು ಯಾವ ರೀತಿ ನೀಡಬೇಕು, ಹೇಗೆ ನೀಡಬೇಕು ಎನ್ನುವಂಥ ಮಾಹಿತಿಯನ್ನು ಸಹ ಒದಗಿಸಿದ್ದೇವೆ।